ಇವತ್ತು ನಾವು ಶಬ್ದಕೋಶದಲ್ಲಿ ದುರ್ನಾತ ಅಥವಾ ದುರ್ವಾಸನೆಗಳ ಮೇಲೆ ಕೆಲವು ಇಂಗ್ಲೀಷ್ ಶಬ್ದಗಳನ್ನು ಕಲಿಯೋಣ. ಸ್ಟಿಂಕ್ ಅಂದರೆ ದುರ್ವಾಸನೆ, ಕೆಟ್ಟದಾದ ವಾಸನೆ. ಇಲ್ಲಿ ತುಂಬ ದುರ್ವಾಸನೆ ಬರ್ತಿದೆ. ಇಟ್ ಸ್ಟಿಂಕ್ಸ್ ಎ ಲಾಟ್ ಹಿಯರ್. ರೀಕ್ ಅಂದರೆ ಗಬ್ಬು, ತೀವ್ರವಾದ ದುರ್ನಾತ, ತುಂಬ ಕೆಟ್ಟದಾದ ವಾಸನೆ. ಈ ಜಾಗ ಯಾಕೆ ಗಬ್ಬು ನಾರ್ತಿದೆ? ವೈ ಡಸ್ ದಿಸ್ ಪ್ಲೇಸ್ ರೀಕ್ ಸೋ ಮಚ್? ಮ್ಯಾಲೋಡರ್ ಅಂದರೆ ದುರ್ಗಂಧ, ಅಸಹ್ಯ ಹುಟ್ಟಿಸುವ ವಾಸನೆ. ಹಳೆಯ ನೀರಿನಲ್ಲಿ ದುರ್ಗಂಧವಿದೆ. ದೆರ್ ಈಸ್ ಎ ಮ್ಯಾಲೋಡೋರ್ ಇನ್ ದ ಸ್ಟ್ಯಾಗ್ನೆಂಟ್ ವಾಟರ್. ಸ್ಮೆಲ್ಲಿ, ಗಬ್ಬು ನಾರುವ, ಸದಾ ಕೆಟ್ಟ ವಾಸನೆ ಬೀರುವ. ಆ ಸ್ಮೆಲ್ಲಿ ಶೂಗಳನ್ನು ಆಚೆ ಇಡು. ಪುಟ್ ದೋಸ್ ಸ್ಮೆಲ್ಲಿ ಶೂಸ್ ಔಟ್ಸೈಡ್. ಫೌಲ್ ಸ್ಮೆಲ್, ಹೊಲಸು ವಾಸನೆ, ಗಲೀಜು ವಾಸನೆ. ಡಸ್ಟ್ಬಿನ್ನಿಂದ ಹೊಲಸು ವಾಸನೆ ಬರ್ತಿದೆ. ಎ ಫೌಲ್ ಸ್ಮೆಲ್ ಈಸ್ ಕಮಿಂಗ್ ಫ್ರಮ್ ದ ಡಸ್ಟ್ಬಿನ್. ಪ್ಯೂಟ್ರಿಡ್, ಕೊಳೆತ ವಾಸನೆ, ಕೊಳೆತ ಪದಾರ್ಥದ ವಾಸನೆ. ಕೊಳೆತ ಮೀನಿನ ವಾಸನೆ ತಡೆಯೋಕೆ ಆಗ್ತಿಲ್ಲ. ಐ ಕಾಂಟ್ ಬೇರ್ ದ ಪ್ಯೂಟ್ರಿಡ್ ಸ್ಮೆಲ್ ಆಫ್ ರಾಟನ್ ಫಿಶ್. ಬ್ಯಾಡ್ ಬ್ರೆತ್, ಬಾಯಿ ವಾಸನೆ, ಬಾಯಿಂದ ಬರುವ ವಾಸನೆ. ಬಾಯಿ ವಾಸನೆ ಬರದ ಹಾಗೆ ಬ್ರಷ್ ಮಾಡು. ಬ್ರಷ್ ಯುವರ್ ಟೀತ್ ಟು ಅವಾಯ್ಡ್ ಬ್ಯಾಡ್ ಬ್ರೆತ್. ಬಾಡಿ ಆಡರ್, ಬೆವರಿನ ವಾಸನೆ, ಬೆವರಿನಿಂದ ಬರುವ ವಾಸನೆ. ಬೆವರಿನ ವಾಸನೆ ಹೋಗಲಾಡಿಸಲು ಸ್ನಾನ ಮಾಡು. ಟೇಕ್ ಎ ಬಾತ್ ಟು ರಿಮೂವ್ ಬಾಡಿ ಆಡರ್. ಸ್ಟೇಲ್, ಹಳಸಿದ ವಾಸನೆ, ತಾಜಾ ಇಲ್ಲದ ಆಹಾರದ ವಾಸನೆ. ಈ ಬ್ರೆಡ್ ಹಳಸಿದ ವಾಸನೆ ಬರ್ತಿದೆ. ದಿಸ್ ಬ್ರೆಡ್ ಹ್ಯಾಸ್ ಎ ಸ್ಟೇಲ್ ಸ್ಮೆಲ್. ಪಂಜೆಂಟ್, ತೀಕ್ಷ್ಣವಾದ ವಾಸನೆ, ರುಚಿ. ಮೂಗಿಗೆ ಚುಚ್ಚುವ ವಾಸನೆ. ಈರುಳ್ಳಿ ಕತ್ತರಿಸುವಾಗ ತೀಕ್ಷ್ಣವಾದ ವಾಸನೆ ಬರುತ್ತೆ. ಆನಿಯನ್ಸ್ ಹ್ಯಾವ್ ಎ ಪಂಜೆಂಟ್ ಸ್ಮೆಲ್ ವೆನ್ ಕಟ್. ಮಸ್ಟಿ, ಕುಮುಟು ವಾಸನೆ, ಕೊಳೆತ ಹಳಸಿದ ವಾಸನೆ. ಹಳೆ ಬಟ್ಟೆ ಅಥವಾ ಗಾಳಿ ಆಡದ ಜಾಗದ ವಾಸನೆ. ಈ ಕಬೋರ್ಡ್ ಕುಮುಟು ವಾಸನೆ ಹೊಡಿತಿದೆ. ದಿಸ್ ಕಬೋರ್ಡ್ ಸ್ಮೆಲ್ಸ್ ಮಸ್ಟಿ. ರ್ಯಾನ್ಸಿಡ್, ಕೊಬ್ಬು ಅಥವಾ ಎಣ್ಣೆ ಹಾಳಾದಾಗ ಬರುವ ವಿಶೇಷ ವಾಸನೆ. ಹಳೆಯ ಎಣ್ಣೆ ವಾಸನೆ ಬರ್ತಿದೆ. ಓಲ್ಡ್ ಆಯಿಲ್ ಸ್ಮೆಲ್ಸ್ ರ್ಯಾನ್ಸಿಡ್. ಸ್ಮೋಕಿ, ಹೊಗೆ ವಾಸನೆ, ವಸ್ತು ಸುಟ್ಟಾಗ ಬರುವ ವಾಸನೆ. ಮನೆಯಲ್ಲಿ ಎಲ್ಲೋ ಹೊಗೆ ವಾಸನೆ ಬರ್ತಿದೆ. ದೆರ್ ಇಸ್ ಎ ಸ್ಮೋಕಿ ಸ್ಮೆಲ್ ಸಮ್ವೇರ್ ಇನ್ ದ ಹೌಸ್. ವಿಫ್, ಕಿಂಚಿತ್ ವಾಸನೆ, ಸಣ್ಣಗೆ ಬರುವ ವಾಸನೆ. ನನಗೆ ಏನೋ ವಾಸನೆ ಬಂದ ಹಾಗಾಯಿತು. ಐ ಜಸ್ಟ್ ಕಾಟ್ ಎ ವಿಫ್ ಆಫ್ ಸಮಥಿಂಗ್. ಡ್ಯಾಂಪ್ ಸ್ಮೆಲ್, ಒದ್ದೆ ಬಟ್ಟೆಯ ವಾಸನೆ, ಒಣಗದ ಬಟ್ಟೆಯ ವಾಸನೆ. ಮಳೆಗೆ ಬಟ್ಟೆಗಳೆಲ್ಲ ಒದ್ದೆ ವಾಸನೆ ಬರ್ತಿವೆ. ದ ಕ್ಲೋತ್ಸ್ ಹ್ಯಾವ್ ಎ ಡ್ಯಾಂಪ್ ಸ್ಮೆಲ್ ಡ್ಯೂ ಟು ದ ರೈನ್.